ಎಲ್ಲರಿಗೂ ಶುಭ ಸಂಜೆಯ ನಮನಗಳು. ಇವತ್ತಿನ ಈ ಸುಂದರ ವೇದಿಕೆ ಕಲ್ಪಿಸಿದಂಥವರು ರಾಣಿ ಪುಷ್ಪಲತಾ ದೇವಿಯವರು. ಕನ್ನಡವೇ ಸತ್ಯ ಎಂದು ಸಾರಿದ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ಅವರು ಏರ್ಪಡಿಸಿದ್ದಾರೆ. ಹಾಗೆ ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂಥವರು ಶ್ರೀಮತಿ ಶಾಂತಾ ಪುತ್ತೂರವರು. ಹಾಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಸವಿ ಮಿತ್ರ ಕವಿಗಳು, ವೇದಿಕೆ ಎದುರುಗಡೆ ಇರುವಂತಹ ಸಹೃದಯ ಕಿವಿಗಳು, ನಿಮಗೆಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ ಈ ಸಂದರ್ಭದಲ್ಲಿ ಕುವೆಂಪು ಅವರ ಬಗ್ಗೆ ನನ್ನ ಒಂದು ಕವಿತೆಯನ್ನು ತಮ್ಮ ಮುಂದೆ ಇಡಕ್ಕೆ ಇಷ್ಟಪಡ್ತೇನೆ. ಕುವೆಂಪು ಅವರ ಶ್ರೀಶೈಲ ಏನಿದೆ ಅಲ್ಲಿ ಹೋದರೆ ಗೊತ್ತಾಗ್ತದೆ, ಅದು ಪ್ರಕೃತಿಯ ಪರಿಸರ. ಅಲ್ಲಿ ಯಾರು ಹೋದರೂ ಕೂಡ ಅವರು ಕೂಡ ಕವಿ ಆಗಬಹುದು. ಅಂತಹ ಒಂದು ಪರಿಸರದಲ್ಲಿ ಕುವೆಂಪು ಅವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ನಮ್ಮ ಮೇರು ಕವಿಯಾಗಿ ನಮಗೆ ಕಾಣಲಿಕ್ಕೆ ಸಿಗ್ತಾರೆ. ಅಂತಹ ಕವಿಯನ್ನು ನಾನು ಪಶ್ಚಿಮದಲ್ಲಿ ಅಸ್ತಮಿಸುವಂತಹ ಆ ಸೂರ್ಯನಿಗೆ ಹೋಲಿಸಿ ನನ್ನ ಕವಿತೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೆ. ಈ ಪರಿಸರವನ್ನು ಕಂಡಾಗ ಆಗ ಒಂದು ಸಣ್ಣ ಚುಟುಕನ್ನು ಬರೆದು ಅದನ್ನು ತಮ್ಮ ಮುಂದೆ ಇಟ್ಟು ಓದ್ತೇನೆ. ಕವಿತೆ ಹುಟ್ಟುವುದು ಕವಿ ಹೃದಯ ಮಿಡಿದಾಗ. ಕವಿತೆ ಹುಟ್ಟುವುದು ಕವಿ ಹೃದಯ ಮಿಡಿದಾಗ. ಬದುಕು ನೀರಸವಾಗುವುದು ಭಾವನೆಗಳು ಸತ್ತಾಗ. ಬದುಕು ನೀರಸವಾಗುವುದು ಭಾವನೆಗಳು ಸತ್ತಾಗ. ಒಲವು ಬಿರಿಯುವುದು ಜೀವನತೆ ಹೊರತೆಯಾದಾಗ. ಒಲವು ಬಿರಿಯುವುದು ಜೀವನತೆ ಹೊರತೆಯಾದಾಗ. ವಿನಾಶ ಹರಿಯುವುದು ರಾಕ್ಷಸೀಯತೆ ಮೆರೆದಾಗ. ವಿನಾಶ ಹರಿಯುವುದು ರಾಕ್ಷಸೀಯತೆ ಮೆರೆದಾಗ. ನನ್ನ ಕವಿತೆಯ ಶೀರ್ಷಿಕೆ ಕವಿ ಪ್ರಭಾಕರ. ನೈಮಿತ್ತಿಕ ಕರ್ಮಗಳಲ್ಲಿ ಬೆವರಿಳಿಸುವ ಸಾಹಿತ್ಯದ ಕರ್ಮಚಾರಿ ಕುಪ್ಪಳ್ಳಿಯವ. ನೈಮಿತ್ತಿಕ ಕರ್ಮಗಳಲ್ಲಿ ಬೆವರಿಳಿಸುವ ಸಾಹಿತ್ಯದ ಕರ್ಮಚಾರಿ ಕುಪ್ಪಳ್ಳಿಯಲ್ಲಿ ಜ್ಞಾನದಾತ, ಕವಿ ಸಾಹಿತ್ಯದಾತ, ಸಂರಕ್ಷಕ, ಸಮಯ ಪಾಲಕ. ಕಾಣದವರಿಲ್ಲ ಜಗದ ಮೂಲೆಯಲ್ಲಿ. ಕವಿ ಭುವಿಯ ಪ್ರಕಾಶಕ ಉದಯ ರವಿಯಲಿ. ಕವಿ ಭುವಿಯ ಪ್ರಕಾಶಕ ಉದಯ ರವಿಯಲಿ. ಜೀವಜಾತಕ್ಕೆ ಯುಕ್ತಿಯ ಶಕ್ತಿಯ, ಜೀವಜಾತಕ್ಕೆ ಯುಕ್ತಿಯ ಶಕ್ತಿಯ ಪೂರ್ವ ಪಶ್ಚಿಮ ಗಡಿ ಇಲ್ಲದವನು. ಪೂರ್ವ ಪಶ್ಚಿಮ ಗಡಿ ಇಲ್ಲದವನು. ಆಕಾಶ ಗಂಗೆಯ ವಿಸ್ತಾರವನು. ಜ್ಞಾನ ಕಡಲಾಳದ ಮುತ್ತಿನ ಶ್ರೀರಾಮಾಯಣ ದರ್ಶನ. ಆಕಾಶ ಗಂಗೆಯ ವಿಸ್ತಾರವನು. ಜ್ಞಾನ ಕಡಲಾಳದ ಮುತ್ತು ಶ್ರೀರಾಮಾಯಣ ದರ್ಶನ. ಬಿಸಿಲ ಬೇಗೆಯಲ್ಲಿ ಜ್ಞಾನ ದಾಹ. ಬಿಸಿಲ ಬೇಗೆಯಲ್ಲಿ ಜ್ಞಾನ ದಾಹ ಕ್ಷೇತ್ರ ವಿಸ್ತಾರದಲ್ಲಿ. ಮಳೆಧಾರೆಯ ಕರುಣೆ ಹೊಳೆಯನು ಹರಿಸಿ ಕನ್ನಡವೇ ಸತ್ಯ. ಮಳೆಧಾರೆಯ ಕರುಣೆಯನ್ನು ಹರಿಸಿ ಕನ್ನಡವೇ ಸತ್ಯ. ಮಾನವ ಬಯಲುಗಳ ಶುಚಿಗೊಳಿಸಿದವ ನಿತ್ಯ. ಕರುಣಾ ಭುವನೇಶ್ವರಿಯ ಮಕ್ಕಳನ್ನು ನಿತ್ಯ ಪೊರೆದ ಕವಿ ವಿಶ್ವಚೇತನ. ಅಭಯದಾಯಕ ಶ್ರೀಶೈಲದಲ್ಲಿ ಪಶ್ಚಿಕಾಶಿ. ಅಭಯದಾಯಕ ಶ್ರೀಶೈಲದಲ್ಲಿ ಪಕ್ಷಿಕಾಶಿ. ಮಲೆಗಳಲ್ಲಿ ಮದುಮಗಳನ್ನು ಕಂಡು ಬೆರಗಾದವ. ಮಲೆಗಳಲ್ಲಿ ಮದುಮಗಳನ್ನು ಕಂಡು ಬೆರಗಾದವ. ಕಳೆ ಬೆಳೆಗಳಲ್ಲಿ ಭೇದವೆಣಿಸದೆ ಜೊತೆಯಾಗಿ ಬೆಳೆಸಿ ಸಮರಸದ ಸಹೃದಯಿ. ಕಂಡು ಕಾಣದಂತಿರುವ ಮಂದಿಗಳ ಶುಚಿಗೊಳಿಸಿದ
ಅಜ್ಞಾನಕ್ಕೆ ಚಿಂತಿಸದೆ ನಿತ್ಯ ಕಾಯಕದ ಜಲಗಾರ. ಹೊಗಳಿಕೆ ತೆಗಳಿಕೆಗಳಿಗೆ ಜಗ್ಗದೆಯೇ ಕುಗ್ಗದೆಯೇ ಮನುಜ ಪಥದಲ್ಲಿ ಮುನ್ನಡೆದ ಧೀರ. ಅಗ್ನಿಯಳು ಪರಿಶುದ್ಧನಾಗಿ ದಿಗಂತದಲ್ಲಿ ಮರೆಯಾಗಿ ಸಾಗರದಲ್ಲಿ ಮಿಂದು ಶುಚಿಗೊಳಿಸಿ ಮತ್ತೆ ಮುಂಜಾವದಲ್ಲಿ ಮೇಲೆದ್ದು ಬರುವ ಹೊಸ ಕಿರಣ. ಕನ್ನಡದ ಬಂಧುಗಳನ್ನು ಎಬ್ಬಿಸಿ ಕಿರಣ ಬೀರಿ ಎಬ್ಬಿಸುವವನು ಕವಿ ಪ್ರಭಾಕರನು ನಗು ನಗುತ್ತ. ಬಿರುದು ಸನ್ಮಾನಗಳು ಬೇಕಿಲ್ಲ, ಸ್ಥಾನಮಾನಗಳು ಅಗತ್ಯವಿಲ್ಲ, ಜ್ಞಾನಪೀಠದ ಪದವಿ ಪುರಸ್ಕಾರಗಳು ಬೇಕೇ? ವಿಶ್ವಕವಿ ಎಂಬ ಬಿರುದು ಅಷ್ಟೇ ಸಾಕೆ. ನಮಸ್ಕಾರ.